ಮೈ ಯೂಟ್ಯೂಬ್ ಚಾನಲ್ ಲೈಫ್ ಸಫಾರಿ ವಿತ್ KNP. ಸೊ ನಾನಿವತ್ತು ನನ್ನ ಸಂಡೇ ಮಾರ್ನಿಂಗ್ ರೊಟೀನ್ ತೋರ್ಸೋಣ ಅಂದ್ಕೊಂಡೆ, ಬಟ್ ತುಂಬ ಲೇಟಾಗಿ ಹೋಗಿದ್ದೆ, ಸೊ ಆಗಲಿಲ್ಲ. ಸೊ ಚರ್ಚ್ ಮುಗಿಸ್ಕೊಂಡು ಈಗ ಹೋಟೆಲಿಗೆ ಬಂದಿದ್ದೀವಿ ಬ್ರೇಕ್ಫಾಸ್ಟ್ಗೆ ಅಂತ. ಸೊ ಇಲ್ಲಿಂದ ನಾನು ಟಿಲ್ ಆಫ್ಟರ್ನೂನ್ ನಾನು ಏನು ಕುಕ್ ಮಾಡ್ತೀನಿ, ಹೇಗಿರುತ್ತೆ ಅನ್ನೋದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ನೋಡ್ತಾ ಇರಿ. ಸೊ ನಾವಿವತ್ತು ಬ್ರೇಕ್ಫಾಸ್ಟ್ಗೆ ಅಂತ ಬಂದಿರೋದು HR ಹೋಟೆಲ್. ಈ ಹೋಟೆಲ್ ಬಂದು ಎಸ್ಮಾಲ್ ಗೋಗೋ ರೋಡಲ್ಲಿ ಇರೋದು. ಸೊ ನಾವು ಎವ್ರಿ ಸಂಡೇ ಈ ಹೋಟೆಲ್ಗೆ ಬರೋದು. ಸೊ ತಿನ್ನೋಕ್ಕಿಂತ ಮುಂಚೆ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದ್ವಿ. ಸೊ ಹೈಜೀನ್ ಇಸ್ ವೆರಿ ಇಂಪಾರ್ಟೆಂಟ್ ಅಲ್ಲ. ಸೊ ಹ್ಯಾಂಡ್ ವಾಶ್ ಮಾಡಿಕೊಂಡು ಸ್ವಲ್ಪ ಅವ್ರ ಮೇಲೆ ನೀರು ಚಿಮುಕ್ಸ್ಬಿಟ್ಟು ಹೋದೆ ನಾನು. ಸೊ ಫಸ್ಟ್ ನಾವು ಉದ್ದಿನ ವಡ ಆರ್ಡರ್ ಮಾಡಿದ್ವಿ. ಈ ಹೋಟೆಲ್ ಉದ್ದಿನ ವಡ ಅಂದರೆ ನಮಗೆ ತುಂಬ ಫೇವ್ರೇಟ್. ಇದನ್ನು ತಿನ್ನೋಕ್ಕೆ ಅಂತಲೇ ಇಲ್ಲಿಗೆ ಬರ್ತೀವಿ ಅಂದರೂ ತಪ್ಪಿಲ್ಲ. ಸೊ ಉದ್ದಿನ ವಡ, ಆಮೇಲೆ ಮಸಾಲೆ ದೋಸೆ, ಬೆಣ್ಣೆ ಮಸಾಲ ದೋಸೆ ಇದನ್ನೆಲ್ಲ ಆರ್ಡರ್ ಮಾಡಿದ್ದೀವಿ. ಸೊ ಎಂಜಾಯ್ ಮಾಡ್ತಾ ಇದ್ದೀವಿ. ನೋಡಿ ಬ್ರಿಟಿಷರು ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಮುಗಿಸ್ಕೊಂಡು ಹೊರಟ್ವಿ. HR ಅವ್ರದ್ದೇ ಕಾಂಡಿಮೆಂಟ್ಸ್ ಕೂಡ ಇದೆ. ಸೊ ಅಲ್ಲಿ ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು. ಸೊ ನಿಯರ್ ಹೋಟೆಲ್ ಪಕ್ಕನೇ ಅವ್ರ ಮನೆ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಹೋದ್ವಿ, ಅಲ್ಲೇ ಮನೆ ಪಕ್ಕನೇ ಅವರು ಸ್ಟೋರ್ ಥರ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಾಯಿ ಬೇರೆ ಇತ್ತು, ನೋಡಲಿಲ್ಲ, ಜಸ್ಟ್ ಮಿಸ್ ಅಷ್ಟೇ. ಮೊದಲೇ ಆಲ್ ಸೆಷನ್ ಗೊತ್ತಲ್ಲ. ಸೊ ಒಳಗಡೆ ಬಂದ್ವಿ. ಇಲ್ಲಿ ಎಲ್ಲ ಥರದ ಕಾಂಡಿಮೆಂಟ್ ಐಟಮ್ಸ್ ಸಿಗುತ್ತೆ. ಚಕ್ಲಿ, ಕಡಲೆಬೀಜ, ನಿಪ್ಪಟ್ಟು, ಕೋಡ್ಬಳೆ, ಹುರ್ಗಾಳು, ಎಲ್ಲ ಥರದ ಮಿಕ್ಸ್ಚರ್, ಹೆಸರುಬೇಳೆ, ಈ ಥರ ಎಲ್ಲ ಸಿಗುತ್ತೆ. ಕಾಂಡಿಮೆಂಟ್ ಐಟಮ್ಸ್ ಎಲ್ಲ ಸಿಗುತ್ತೆ. ಹಾಗೂ ತುಮಕೂರಿಗೆ ಇದು ಫೇಮಸ್ಸೇ ಅಂತಲೇ ಅನ್ಬೋದು. ತುಂಬ ವರ್ಷದಿಂದನೇ ಈ ಪ್ರೊಡಕ್ಷನ್ ಇದೆ ಇವ್ರದ್ದು. ಸೊ ಇವರು ಸ್ವಲ್ಪ ಪರಿಚಯ ಇರೋದ್ರಿಂದ ನಾವು ಒಳಗಡೆ ಎಲ್ಲ ಹೋಗಿ ನೋಡಲಿಕ್ಕೆ ಬಿಟ್ಟರು. ಸೊ ಈ ರೂಮ್ ಪಕ್ಕನೇ ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ. ಎಲ್ಲ ರಾ ಐಟಮ್ಸ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಸೊ ಇದ್ರೊಳಗಡೆ ಹೋದರೆ ಪ್ರೊಡಕ್ಷನ್ ಏನಿದೆ ಅನ್ನೋದು ಆ್ಯಕ್ಚುಲಿ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ಒಂದು ಕಡೆ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಮಷಿನರೀಸ್ ಯೂಸ್ ಮಾಡ್ತಾರೆ.
ನೋಡಿದ್ರಲ್ಲ ಹೇಗೆ ಲಾರ್ಜ್ ಸ್ಕೇಲಲ್ಲಿ ಕಾಂಡಿಮೆಂಟ್ಸ್ನ ಪ್ರೊಡಕ್ಷನ್ ಮಾಡ್ತಾರೆ ಅಂತ. ಸೊ ನಾವು ಕೂಡ ಇದೇ ಫಸ್ಟ್ ಟೈಮ್ ನೋಡಿದ್ದು, ನೋಡಿ ಹೊರಟ್ವಿ. ಕಾರ್ ಮೇಲೆ ಹಾಕನ್ನ ಬಿಡಿ. ಝೂಮಲ್ಲಿ ಇವ್ರನ್ನ ನೋಡಿ, ಯುವರ್ಸ್, ಇವ್ರನ್ನ ಝೂಮಲ್ಲಿ ನೋಡಿ ಏನು ಮಾಡ್ತಿದ್ದಾರೆ ನೋಡಿ. ನಿಮ್ಮನ್ನು ಝೂಮಲ್ಲಿ ತೋರಿಸ್ತಾ ಇದ್ದೀನಿ. ಇವ್ರನ್ನ ಝೂಮಲ್ಲಿ ನೋಡಿ. ತುಂಬಾ ಜನ ಕಾಯ್ತಿದ್ದಾರೆ. ಇದನ್ನೆಲ್ಲ ಮ್ಯೂಟ್ ಮಾಡ್ತೀನಿ ತಡಿ. ಇದನ್ನೆಲ್ಲ ಮ್ಯೂಟ್ ಮಾಡ್ತೀನಿ. ತುಂಬಾ ಜನ ಲೇಡೀಸ್ ಕಾಯ್ತಿದ್ದಾರೆ. ಅಣ್ಣ ಅಂತ. ಆಲ್ ಇಂಡಿಯನ್ಸ್ ಆರ್ ಮೈ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್. ತಾತ ಫಿಲಮ್ ನೋಡಿದ್ರಾ? ಯಾವ ಫಿಲಮ್ ನೋಡಿದ್ರಿ? ಟೈಟಲ್ ಇಲ್ಲ, ಒಟ್ನಲ್ಲಿ ಫಿಲಮ್, ಎಲ್ಲ ಫಿಲಮು ನೋಡೋದು. ನೋಡಿ ತಾತಂಗೆ ಫಿಲಮ್ ಹಾಕ್ಕೊಟ್ಟವ್ರು ಇವರೇ, ದೊಡ್ಡ ಮನುಷ್ಯರು. ಸ್ವಲ್ಪ ಈ ಕಡೆ ತೋರಿಸಿ ನಿಮ್ಮ ಮುಖಾನ. ನೋಡಿ ನೋಡಿ, ನಾವೇನೋ ಹೋಟೆಲಲ್ಲಿ ತಿಂದ್ವಿ. ಸೊ ತಾತಂಗೆ ಅಂತ ಪಾರ್ಸಲ್ ತಂದಿದ್ವಿ, ಇಡ್ಲಿ ವಡ ತಂದಿದ್ವಿ. ಸೊ ಬಂದಿದ ತಕ್ಷಣ ಫಸ್ಟು ತಾತಂಗೆ ಹಾಕ್ಕೊಡ್ತಾ ಇದ್ದೀನಿ ತಿಂಡಿನ. ಅದರಲ್ಲೂ ಉದ್ದಿನ ವಡ ಬೇಡ, ಒಂದು ಇಡ್ಲಿನೇ ಜಾಸ್ತಿ, ಅದು ಇದು ಅಂತ ಇದ್ರು ತಾತ. ಓಕೆ, ಚರ್ಚೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಸಂಡೇ ಅಂದಮೇಲೆ ನಾನ್ ವೆಜ್ ಕುಕ್ ಮಾಡಬೇಕು. ಸೊ ಫ್ರೆಶ್ ಅಪ್ ಆಗಿ ಆಮೇಲೆ ಸಿಗ್ತೀನಿ. ಓಕೆ, ಫ್ರೆಶ್ ಅಪ್ ಆಗಾಯಿತು. ಸೊ ಹೋಗಿ ಮುಂಚೆ ಅರ್ಜೆಂಟಿಗೆಲ್ಲ ಹೀಗೆ ಹೊರಡೋಗಿರ್ತೀನಿ ನಾನಂತೂ. ಸೊ ಇದನ್ನೆಲ್ಲ ಮಚ್ಚಿಟ್ಟು ಕೆಳಗೋಗ್ಬೇಕು. ಓಕೆ, ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದೀವಿ ಅಂದಲ್ಲ, ಅವರು ಕರೆದ್ರು. ಸೊ ಅದಕ್ಕೆ ತಾತಂಗೆ ಹೇಳಿ ಬಂದೆ ಕರಿತಿದ್ದಾರೆ ಅಂತ. ಮಾರ್ನಿಂಗ್ ನಮ್ಗೆ 8 o'clock ಚರ್ಚ್ ಇರುತ್ತೆ. ಸೊ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಹೋಗೋದು ಸ್ವಲ್ಪ ಬಿಸಿ ಆಗಿರುತ್ತೆ. ಸೊ ಸಂಡೇ ಮಾರ್ನಿಂಗ್ ಇಸ್ ಅ ಬಿಸಿ ರೂಟೀನ್ ಫಾರ್ ಅಸ್. ಚರ್ಚ್ ಮುಗಿಸ್ಕೊಂಡು, ಸೊ ಎವ್ರಿ ಸಂಡೇ ಚರ್ಚ್ ಮುಗಿಸ್ಕೊಂಡು ನಾವು ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ, ಸಾರಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರ್ತೀವಿ. ಸೊ ಬ್ರೇಕ್ಫಾಸ್ಟ್ ಅಂತೂ ಹೇಗೋ ಆಯಿತು. ಈಗ ಓಕೆ, ತುಂಬ ಬಟ್ಟೆನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದೆಲ್ಲ ಜೋಡಿಸ್ಬೇಕು. ಟೈಮೇ ಆಗ್ತಾಯಿಲ್ಲ. ಹೋಟೆಲಲ್ಲಿ ಒಳಗಡೆ ಎಲ್ಲ ಹೋಗಿ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ನಾವು ಅವ್ರದ್ದೇ ಸ್ವಂತ ಕಾಂಡಿಮೆಂಟ್ಸ್ ಇದೆ. ಸೊ ಮಿಕ್ಸ್ಚರ್ ಹೇಗೆ ಮಾಡ್ತಾರೆ, ಆಮೇಲೆ ಅದು ದೊಡ್ಡದು ಬಾಂಡ್ಲಿ, ತುಂಬ ಲಾರ್ಜ್ ಸ್ಕೇಲಲ್ಲಿ. ಅವ್ರು ಆ್ಯಕ್ಚುಲಿ ಫೇಮಸ್ಸು ತುಮಕೂರಿಗೆ, ಲಾರ್ಜ್ ಸ್ಕೇಲಲ್ಲಿ ಪ್ರೊಡಕ್ಷನ್ ಇದೆ ಅವ್ರದ್ದು. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಬಂದ್ವಿ. ನೋಡಿದ್ರಾ ಹೇಗೆ ಮಾಡ್ತಾರೆ ಅಂತ. ಸೊ ಮತ್ತು ನಾನು ಕುಕ್ಕಿಂಗ್ ಟೈಮಲ್ಲಿ ಸಿಗ್ತೀನಿ. ಸ್ವಲ್ಪ ಇದೆಲ್ಲ ಬೇಗ ಫುಲ್ಲು ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಇದನ್ನೆಲ್ಲ ಬೇಗ ಕ್ಲೀನ್ ಮಾಡಿಕೊಂಡು ಮತ್ತೆ ನಾನು ಸಿಗ್ತೀನಿ. ಸೊ ಅಮೆಝಾನಲ್ಲಿ ಏನೋ ಆರ್ಡರ್ ಮಾಡಿದರು ವಿನ್ನಿ.
ಸೊ ಅದು ಬಂದಿದೆ, ಅದನ್ನ ಈಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ಕಿಚನಿಗೆ ಬಂದೆ ಇವಾಗ. ನಾನ್ ವೆಜ್ ಕುಕ್ ಮಾಡೋಣ ಅಂತ. ಸೊ ಇವತ್ತು ಸಂಡೇ ಆಗೋದ್ರಿಂದ ಟೇಬಲ್ ಬರ್ಡ್, ಮೊಟ್ಟೆ ಕೋಳಿ, ಅದಕ್ಕೆ ಸಾರು ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗೀ ರೈಸ್ ಮಾಡ್ಕೊತೀವಿ. ಸೊ ನಾವು ವಾರವಿಡೀ ನಾನ್ ವೆಜ್ ತಿಂತೀವಿ. ಸೊ ಏನು ಸಂಡೇ ಅಂದ್ಬಿಟ್ಟು 4-5 ನಾನ್ ವೆಜ್ ಐಟಮ್ಸ್ ಮಾಡಿ ತಿನ್ನಬೇಕು ಅಂತ ಏನು ಅನಿಸಲ್ಲ. ಸೊ ವೀಕ್ ಫುಲ್ ತಿಂತಾನೆ ಇರ್ತೀವಲ್ಲ, ಏನಷ್ಟು ತಿನ್ನಬೇಕು ಅಂತ ಅನಿಸಲ್ಲ. ಸೊ ಜಸ್ಟ್ ಒಂದು ಗ್ರೇವಿ ಹಾಗೆ ಗೀ ರೈಸ್ ಮಾಡ್ಕೊತೀನಿ ಅಷ್ಟೇ. ಹಾಗೆ ಇದ್ರ ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಟೈಮ್ ಈಗ 12:45 ಆಗಿದೆ. ಫಸ್ಟ್ ನಾನು ಚಿಕನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಕುಕ್ಕರ್ ತೊಗೊಳ್ತೀನಿ. ಸ್ವಲ್ಪ ಆನಿಯನ್ ಸ್ಲೈಸ್ ಮಾಡಿಕೊಂಡು, 1 ಆನಿಯನ್ ಸ್ಲೈಸ್ ಮಾಡಿಕೊಂಡು ಆಯಿಲ್ ಹಾಕ್ಕೊತೀನಿ. ಸ್ವಲ್ಪ ಆಯಿಲ್ ಸಾಕು, ಚಿಕನಲ್ಲಿ ಫ್ಯಾಟ್ ಇರುತ್ತೆ ಅಲ್ಲ, ಸೊ ಆಯಿಲ್ ಜಾಸ್ತಿ ಆಗೋಗುತ್ತೆ. ನೋಡಿ, 1 ಆನಿಯನ್ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಆಯಿಲ್ಗೆ ಹಾಕ್ಕೊತೀನಿ. ಆನಿಯನ್ ಸ್ವಲ್ಪ ಬ್ರೌನ್ ಆಗಿ ಫ್ರೈ ಆಗಲಿ. ಸೊ ಇಲ್ಲಿ ಚಿಕನ್ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಪಪ್ಪ. 2 kg ಇದೆ ಟೇಬಲ್ ಬರ್ಡ್ ಮೊಟ್ಟೆ ಕೋಳಿ. ಸೊ ಅದನ್ನು ಆಯಿಲಿಗೆ ಆ್ಯಡ್ ಮಾಡ್ಕೊತೀನಿ. ಇದನ್ನ ಆಯಿಲಲ್ಲೇ ಫ್ರೈ ಆಗೋದಕ್ಕೆ ಬಿಡ್ತೀನಿ. ಈಗ ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಚಿಕನ್ಗೆ ಅರಿಶಿನ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ, ಸೊ ದಟ್ ಬೇಯಬೇಕಾದ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ ಅಂತ. ನೋಡಿ, ಇಷ್ಟು ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಮಸಾಲನ್ನ ಗ್ರೈಂಡ್ ಮಾಡ್ಕೊಬೇಕು. ಏನೇನು ಹಾಕೋದು ಅಂತ ತೋರಿಸ್ತೀನಿ. 2 ಈರುಳ್ಳಿ, ನೋಡಿ ಈ ರೀತಿ 2 ತಗೊಂಡಿದ್ದೀನಿ ಆನಿಯನ್ಸು. ಅರ್ಧ ತೆಂಗಿನಕಾಯಿ ತೊಗೊತೀನಿ. 1 ಫುಲ್ ಏನು ಬೇಡ, ಇದು ಚಿಕ್ಕದಿದೆ. ಸೊ ಅದರಲ್ಲಿ ಸ್ವಲ್ಪ ಅರ್ಧ ತೊಗೊತೀನಿ, ಚಿಕ್ಕದಿದೆ ಅಲ್ಲ ಅದಕ್ಕೆ. ಓಕೆ, ಅರ್ಧ ಅಷ್ಟು ಕಾಯಿ ತೊಗೊಂಡಿದ್ದೀನಿ. ಅದು ಚಿಕ್ಕದಿರೋದ್ರಿಂದ ಸ್ವಲ್ಪ ವಾಶ್ ಮಾಡ್ತೀನಿ. ಕಾಯಿ ಇದು ಇದನ್ನು ಗ್ರೈಂಡ್ ಮಾಡೋದಕ್ಕೆ ಹಾಕೊಂತೀನಿ. ನೀವು ವ್ಯಾಲೆಂಟೈನ್ಸ್ ಡೇ ವ್ಲಾಗಲ್ಲಿ ನೋಡಿರ್ಬೋದು, ನೈಲ್ ಆರ್ಟಿಂದು ಸೆಟ್ ಕೊಟ್ಟಿದ್ರಲ್ಲ ವಿನ್ನಿ, ಅದ್ರದ್ದು ಇದು ಹಾಕ್ಕೊಂಡಿರೋದು ನಾನು. ಈಸಿಯಾಗಿ ಆಗುತ್ತೆ ಇದು ಸಾರು. ಈಗ ಇದು ಗ್ರೈಂಡ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಐಟಮ್ಸ್ ಇದೆ, ಅದನ್ನ ಹಾಕ್ಬಿಟ್ಟು ಗ್ರೈಂಡ್ ಮಾಡಿದ್ರೆ, ಇದಕ್ಕೆ ಹಾಕಿ 3 ವಿಸಿಲ್ ಕೂಗಿಸ್ಬಿಟ್ರೆ ಸಾರು ಮಾಡಿದ್ದು ಮುಗೀತು. ಕಾಯಿ ಹಾಕ್ಕೊಂಡಿದ್ದೀನಿ, ಹಾಗೆ 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ಈ ಥರ ಫ್ರಿಡ್ಜಲ್ಲಿ ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿರ್ತೀವಿ, ಸೊ ದಟ್ ಕೆಲಸ ಬೇಗ ಮುಗಿಯುತ್ತೆ ಅಂತ. 2 ಇಡೀ ಬೆಳ್ಳುಳ್ಳಿ ತಗೊತಾ ಇದ್ದೀನಿ.
ಒಂದು 4 ಇಂಚಷ್ಟು ಶುಂಠಿ ಹಾಕ್ಕೊಳ್ತೀನಿ. ಶುಂಠಿ ಹಾಕ್ಕೊಂಡು 5 to 6 ಕ್ಲೋವ್ಸ್ ಹಾಕ್ಕೊತಾ ಇದ್ದೀನಿ. ಲವಂಗ, 2 ಇಂಚಷ್ಟು ಚಕ್ಕೆ, 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಗ್ರೈಂಡ್ ಮಾಡಿಕೊಂಡು ನೋಡಿ ಇಷ್ಟು ಪೇಸ್ಟ್ ಆಗಿದೆ. ಇದಕ್ಕೆ ನಾನು 4 ಟೊಮೆಟೊಸ್ ಆ್ಯಡ್ ಮಾಡ್ಕೊಳ್ತೀನಿ. ಮಾಡ್ತಾ ಇದ್ದಾರೆ, ಸೊ ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ನೋಡಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಆಗಲೇ ಚಿಕನ್ ಆಯಿಲ್ ಮತ್ತು ಆನಿಯನ್, ಟರ್ಮರಿಕ್ ಹಾಕಿ ಇಟ್ಟಿದ್ನಲ್ಲ, ಚಿಕನ್ ರಾ ಸ್ಮೆಲ್ ಎಲ್ಲ ಹೋಗಿರುತ್ತೆ. ಸೊ ಇದಕ್ಕೆ ನಾನು ಆ್ಯಡ್ ಮಾಡ್ಕೊತೀನಿ ಗ್ರೈಂಡೆಡ್ ಮಸಾಲಾನ. ಸೊ ನಾನು ಇದಕ್ಕೆ 4 ಸ್ಪೂನ್ ಕೊರಿಯಾಂಡರ್ ಪೌಡರ್ ಹಾಕ್ಕೊತೀನಿ. ಆಲ್ಸೋ 4 ಸ್ಪೂನ್ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಸೊ ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೊಂಡೆ, ಸ್ವಲ್ಪ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡ್ಕೊತೀನಿ. ಎಷ್ಟು ಥಿಕ್ನೆಸ್ ಬೇಕು ಆ ಥಿಕ್ನೆಸ್ಸಿಗೆ ನೀರು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದು ಸಿಂಪಲಾಗಿ ಮಾಡೋದು ರೈಸ್ ಇದು. ಸೊ ಸ್ವಲ್ಪ ಚಕ್ಕೆ, 3 ಏಲಕ್ಕಿ, 5 to 6 ಲವಂಗ ತೊಗೊಂಡಿದ್ದೀನಿ. ಆಯಿಲ್ ಹಾಕಿದ್ದೀನಿ ಆಲ್ರೆಡಿ, ಸ್ವಲ್ಪ ಫ್ರೈ ಆಗಲಿ. ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಇದನ್ನು. ಸೊ ಇದಕ್ಕೆ 2 ಆನಿಯನ್ ಕಟ್ ಮಾಡಿಟ್ಕೊಂಡ್ರದನ್ನು ಹಾಕ್ತಾ ಇದ್ದೀನಿ. ಸೊ 6 ಗ್ರೀನ್ ಚಿಲ್ಲೀಸ್ ತೊಗೊಂಡಿದ್ದೀನಿ, ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಪೆಪ್ಪರ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸೋಂಪು ಹಾಕ್ಕೊತಾ ಇದ್ದೀನಿ. ಸೊ ಅಷ್ಟೇ, ರೈಸಲ್ಲಿ ಇನ್ನೇನು ಹಾಕಲ್ಲ, ಟೊಮೆಟೊ ಹಾಕಲ್ಲ, ಏನೂ ಇಲ್ಲ. ಅಷ್ಟೇ ಸಿಂಪಲ್ ಆಗಿರುತ್ತೆ, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾನು 3.5 ಗ್ಲಾಸ್ ಅಷ್ಟು ರೈಸ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು 6 ಗ್ಲಾಸ್ ಅಷ್ಟು ವಾಟರ್ ಹಾಕ್ಕೊಳ್ತಿದ್ದೀನಿ. ಸೊ ನೋಡಿ ವಾಟರ್ ಬಾಯ್ಲ್ ಆಗ್ತಿದೆ. ಇದಕ್ಕೆ ನಾನು ರೈಸ್ ಹಾಕ್ಕೊತೀನಿ. ಸೊ ಅಷ್ಟೇ, ಇದು ರೆಡಿ ಆಗಿದೆ. ಅಕ್ಕಿ ಬೇಯಬೇಕು ಅಷ್ಟೇ. ನೋಡಿ ಚಿಕನ್ ಸಾರು ರೆಡಿ ಆಗಿದೆ. ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಆಲ್ಸೋ ರೈಸ್ ಕೂಡ ರೆಡಿ ಆಗಿದೆ. ಈಸಿಯಾಗಿ ಮಾಡ್ಕೊಬೋದು, ಬೇಗ ಮುಗಿಯುತ್ತೆ ಇದು.
ಸೊ ಜಸ್ಟ್ ಊಟ ಎಲ್ಲ ಮುಗೀತು. ಸೊ ಈಗ ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ನಿದ್ದೆ ಬರ್ತಿದೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಸೊ ಸ್ವಲ್ಪ ಅದು ಇದು ಕೆಲಸ ಇದೆ ಮಾಡ್ಕೊಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೂ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಸೊ ದಟ್ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಅದು ನಿಮಗೆ ನೋಟಿಫೈ ಆಗುತ್ತೆ. ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಬಾಯ್.